ಕರ್ತನ ಸುತ್ತ ನಮ್ಮ ಪವಿತ್ರಾತ್ಮ ನಾಮದಲ್ಲಿ ಆಮೇನ್. ಪ್ರಭು ಯೇಸುವಿನಲ್ಲಿ ಆತ್ಮೀಯ ಸಹೋದರ ಸಹೋದರಿಗೆ, ಇಂದು ಧರ್ಮಸಭೆ ಪ್ರೇಷಿತರು ಮತ್ತು ಶುಭ ಸಂದೇಶಕಾರರಾದ ಸಂತೆ ಯುವಾನರ ಹಬ್ಬವನ್ನು ಆಚರಿಸುತ್ತದೆ. ಸಂತೆ ಯುವಾನರು ಜಬದಾಯನ ಮಗ ಮತ್ತು ಯಾಗಪ್ಪರ ಸಹೋದರ. 12 ಮಂದಿ ಶಿಷ್ಯರಲ್ಲಿ 3 ಮಂದಿ ಪ್ರಭು ಯೇಸುವಿಗೆ ಆಪ್ತ ಶಿಷ್ಯರಾಗಿದ್ದರು, ಸಿಮೋನ ಪೇತ್ರ, ಯಾಕೋಬ ಮತ್ತು ಯೌವಾನ. ಈ 3 ಜನರಲ್ಲಿ ಯೌವಾನ ಪ್ರಭು ಯೇಸುವಿಗೆ ಅತ್ಯಂತ ಆಪ್ತ ಶಿಷ್ಯರಾಗಿದ್ದರು. ಏಕೆಂದರೆ ಕಡೆರಾತ್ರಿ ಭೋಜನದ ಸಮಯದಲ್ಲಿ ಪ್ರಭು ಯೇಸು ಕ್ರಿಸ್ತರ ಹೃದಯಕ್ಕೆ ಒರಗಿಕೊಂಡು ಕುಳಿತಿದ್ದವರು ಇವರು ಎಂದು ನಾವು ಓದುತ್ತೇವೆ. ಯೌವಾನ ಎಂಬ ಈ 3 ಪದದ ಅರ್ಥ ಸರ್ವೇಶ್ವರ ಕರುಣಿಸಿದ ಕೃಪೆ ಎಂದು. ಆದ್ಮೆ ಸಹೋದರ ಸಹೋದರಿ, ಇವರ ವಿಶೇಷತೆ ಏನು? ಧರ್ಮಸಭೆ ಇತಿಹಾಸ ನಮಗೆ ತಿಳಿಸುವಂತೆ 12 ಮಂದಿ ಶಿಷ್ಯರಲ್ಲಿ ಇವರು ಕಿರಿಯವರಾಗಿದ್ದರು. ಆದ್ದರಿಂದ ಪ್ರಭು ಯೇಸುವಿನ ಹೃದಯಕ್ಕೆ ತುಂಬಾ ಹತ್ತಿರವರಾಗಿದ್ದರು. ಇವರು 12 ಮಂದಿ ಶಿಷ್ಯರುಗಳಲ್ಲಿ ಕೊನೆಯವರೆಗೂ ಬಹಳಷ್ಟು ವರ್ಷಗಳ ಕಾಲ ಮುದಿಯ ಪ್ರಾಯದವರೆಗೂ ಬದುಕಿದ್ದ ಶಿಷ್ಯರು ಎಂದು ನಮಗೆ ಧರ್ಮಸಭೆ ಇತಿಹಾಸ ತಿಳಿಸುತ್ತದೆ. ಇವರು ಧರ್ಮಸಭೆ 4ನೆಯ ಶುಭ ಸಂದೇಶ, 2 ಪತ್ರಗಳು ಮತ್ತು ದಿವ್ಯ ದರ್ಶನಗಳ ಪ್ರಕಟಣಾ ಗ್ರಂಥವನ್ನು ಇವರು ಬರೆದಿದ್ದಾರೆ. ಬೇರೆ ಶುಭ ಸಂದೇಶಗಳಲ್ಲಿ ಕಾಣದಂತ ಪ್ರಮುಖ ಘಟನೆಗಳನ್ನು ನಾವು ಇವರ ಶುಭ ಸಂದೇಶದಲ್ಲಿ ಓದುತ್ತೇವೆ. ವಿಶೇಷವಾಗಿ ಇವರ ಶುಭ ಸಂದೇಶವು ಮತ್ತೆಯ ಮಾರ್ಕ ಲೂಕರಂತೆ ಇದು ಇಲ್ಲ, ಯಾಕಂದ್ರೆ ಇದು ವಿಶೇಷವಾಗಿದೆ. ಆದಿಕಾಂಡದಲ್ಲಿ ಯಾವ ರೀತಿ ಪ್ರಭು ಆದಿಯಲ್ಲಿ ದೇವರು ಆಕಾಶಮಂಡಲವನ್ನು ಭೂಮಂಡಲವನ್ನು ಸೃಷ್ಟಿ ಮಾಡಿದರು ಎನ್ನುವ ಒಂದು ಪದವನ್ನು ಇವರು ಸಹ ತಮ್ಮ ಶುಭ ಸಂದೇಶದ ಮೊದಲನೆಯ ಭಾಗದಲ್ಲಿ ಆದಿಯಲ್ಲಿ ವಾಕ್ಯವಿತ್ತು ಎಂದು ಹೇಳುತ್ತಾ ಯಾವ ರೀತಿ ಪ್ರಭು ಯೇಸುವಿನ ಬರುವಿಕೆಯಿಂದ ಇಡೀ ಸೃಷ್ಟಿ ಸಂಕುಲವೇ ಸಂಪೂರ್ಣತೆಯನ್ನು ಪಡೆಯಿತು ಎಂದು ಅವರು ಬರೆಯುತ್ತಾರೆ. ನಿಕೋದೇಮನು ಸಮರ್ಯದ ಮಹಿಳೆ ಪ್ರಭು ಯೇಸುವನ್ನು ಸಂಧಿಸಿದ್ದು, ಕಾನಾವೂರಿನಲ್ಲಿ ನಡೆದಂತ ಮದುವೆಯ ಸಂಗತಿ, ಪ್ರಭು ಯೇಸು ಕಡೆರಾತ್ರಿ ಭೋಜನದಲ್ಲಿ ಆಡಿದಂತ ಮಾತುಗಳ ಪ್ರವಚನಗಳು, ತನ್ನ ಶಿಷ್ಯರ ಪಾದಗಳನ್ನು ತೊಳೆದಿದ್ದು, ಪಿಲಾತನು ಪ್ರಭು ಯೇಸುವನ್ನು ಮರಣದಂಡನೆಗೆ ಗುರಿ ಮಾಡುವುದಕ್ಕೆ ಮುಂಚೆ ಮಾಡಿದಂತ ವಿಚಾರಣೆ, ಹೀಗೆ ಇವು ಸಂತ್ಯವನರ ಶುಭ ಸಂದೇಶದಲ್ಲಿ ಕಾಣುವಂಥ ಮುಖ್ಯ ಸಂಗತಿಗಳಾಗಿವೆ. ಸಂತ್ಯವನರ ಬರವಣಿಗೆಯಲ್ಲಿ ನಾವು ನೋಡುವಂಥ ಇನ್ನೊಂದು ಮುಖ್ಯವಾದ ಒಂದು ವಿಷಯ ಪ್ರೀತಿಯ ಬಗ್ಗೆ. ಯೌವನನ ಸುವಾರ್ತೆ 3:14 ವಚನದಲ್ಲಿ ಇಡೀ ಬೈಬಲ್ ಶ್ರೀ ಗ್ರಂಥವನ್ನು ಅವರು ಒಂದೇ ಸಾಲಿನ ಸಾರಾಂಶದಲ್ಲಿ ನೀಡಿದ್ದಾರೆ. ದೇವರು ಈ ಲೋಕವನ್ನು ಎಷ್ಟಾಗಿ ಪ್ರೀತಿಸಿದರೆಂದರೆ ತನ್ನ ಒಬ್ಬನೇ ಮಗನನ್ನು ಧಾರೆ ಎರೆಯುವಷ್ಟು. ಅವರಲ್ಲಿ ವಿಶ್ವಾಸದ ಪ್ರತಿಯೊಬ್ಬನು ಯಾವನ ನಾಶವಾಗದೆ ರಕ್ಷಣೆಯನ್ನು ಪಡೆಯಬೇಕೆಂಬುದೇ ದೇವರ ಚಿತ್ತವಾಗಿತ್ತು ಎಂದು. ಇದೇ ಪ್ರೀತಿಯನ್ನು ತಮ್ಮ 3 ಪತ್ರಗಳಲ್ಲಿ ಅವರು ಬರೆಯುತ್ತಾ ಅವರು ಹೇಳುವಂತ ಮಾತು, ಸಹೋದರರು ಒಬ್ಬರು ಮತ್ತೊಬ್ಬರನ್ನು ಪ್ರೀತಿಸೋಣ, ಏಕೆಂದರೆ ದೇವರು ಪ್ರೀತಿ ಸ್ವರೂಪ ಎಂದು. ಹೀಗೆ ತನ್ನ ಇಳಿ ವಯಸ್ಸಿನಲ್ಲಿ ಪಾಟ್ಮೋಸ್ ಎನ್ನುವ ದ್ವೀಪದಲ್ಲಿ ಪ್ರಭು ಯೇಸು ಮಹಿಮಾರೂಢರಾಗಿ ಬರುವಂತಹ ಘಟನೆಗಳ ಬಗ್ಗೆ ದಿವ್ಯ ದರ್ಶನಗಳ ಪ್ರಕಟಣಾ ಗ್ರಂಥದಲ್ಲಿ ಯೌವನರು ಬರೆದಿದ್ದಾರೆ. ಆತ್ಮೀಯ ಸಹೋದರ ಸಹೋದರಿಯರೇ, ಇವರಿಂದ ನಾವು ಕಲಿಯಬೇಕಾದದ್ದು ಏನು? ಪ್ರಭು ಯೇಸು ಹೃದಯಕ್ಕೆ ಹತ್ತಿರವಾಗಿ ಇರುವುದು ಪ್ರಾರ್ಥನೆಯಲ್ಲಿ, ಸಂಸ್ಕಾರಗಳಲ್ಲಿ, ಮತ್ತು ಪ್ರಭು ಯೇಸು ನಮ್ಮನ್ನು ಪ್ರೀತಿಸಲು ನಾವು ಸಮ್ಮತಿಸುವುದು. ಶುಭ ಸಂದೇಶ ಇವರನ್ನು ವರ್ಣಿಸುವ ಬಗೆ ಪ್ರಭು ಯೇಸು ಪ್ರೀತಿಸಿದಂಥ ಶಿಷ್ಯ. ಪ್ರಭು ಯೇಸು ನಮ್ಮೊಬ್ಬೊಬ್ಬರ ಮೇಲೂ ಪ್ರೀತಿಗೊಂಡಿದ್ದಾರೆ. ಆದ್ದರಿಂದ ಅವರ ಪ್ರೀತಿ ನಮ್ಮನ್ನು ಆವರಿಸಿ ಈ ಲೋಕದಲ್ಲಿ ನಾವು ಅವರ ಶಿಷ್ಯರಾಗಿ ಬಾಳುವ ಕೃಪೆಗಾಗಿ ನಾವು ಪ್ರಭುವಿನಲ್ಲಿ ಪ್ರಾರ್ಥಿಸೋಣ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮನು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.